ಅದು ಆಗಸ್ಟ್ 14, 2005 ಬೆಳಗಿನ ಸಮಯದಲ್ಲಿ ಹೀಲಿಯೋಸ್ ಫ್ಲೈಟ್ 522 ಸಿಪ್ರಸ್ನ ಲರ್ನಾಕಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಿಂದ ಗ್ರೀಸ್ನ ಅಥೆನ್ಸ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗೋಕೆ ರೆಡಿಯಾಗಿರುತ್ತೆ. ಸುಮಾರು 9:07 ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಆ ಫ್ಲೈಟ್ನಲ್ಲಿ 115 ಜನ ಪ್ಯಾಸೆಂಜರ್ಸ್, 6 ಜನ ಕ್ರೂ ಮೆಂಬರ್ಸ್, ಟೋಟಲ್ ಆಗಿ 121 ಜನ ಪ್ರಯಾಣಿಸ್ತಾ ಇದ್ದಾರೆ. ಆದ್ರೆ ಆ 121 ಜನರಿಗೆ ಗೊತ್ತಿಲ್ಲ ಸ್ವಲ್ಪ ಹೊತ್ತಿಗೆ ಆ ಫ್ಲೈಟ್ ಕ್ರಾಶ್ ಆಗ್ತಾ ಇದೆ ಎಂದು. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಆ ಫ್ಲೈಟ್ ಹೇಗೆ ಕ್ರಾಶ್ ಆಯ್ತು, ಕ್ರಾಶ್ ಆಗೋಕೆ ಕಾರಣಗಳೇನು ಎಂಬುದನ್ನ ತಿಳಿಯೋಣ. ಹೀಲಿಯೋಸ್ ಫ್ಲೈಟ್ 522 ಅನ್ನ ನಡೆಸ್ತಾ ಇರೋದು ಜರ್ಮನಿಯ 28 ವರ್ಷದ ಕಾಂಟ್ರಾಕ್ಟ್ ಬೇಸ್ಡ್ ಪೈಲಟ್ ಹ್ಯಾನ್ಸ್ ಜುರ್ಗನ್ ಮೆಲ್ಟೆನ್. ಈತನಿಗೆ 16,900 ಗಂಟೆಗಳವರೆಗೆ ವಿಮಾನ ನಡೆಸಿದ ಎಕ್ಸ್ಪೀರಿಯನ್ಸ್ ಇದೆ. ಕೋ ಪೈಲಟ್ ಆಗಿ 21 ವರ್ಷದ ಪ್ಯಾಂಪೋಸ್ ಚಾರ್ಲೊಂಬಸ್ ಆತನ ಜೊತೆ ಇರ್ತಾನೆ. ಈತನಿಗೆ 7,549 ಗಂಟೆಗಳವರೆಗೆ ವಿಮಾನ ನಡೆಸಿದ ಅನುಭವವಿದೆ. ಅದೇ ಫ್ಲೈಟ್ ನಲ್ಲಿ ಅಟೆಂಡೆಂಟ್ ಆಗಿ ಆಂಡ್ರೀಸ್ ಪ್ರೋಡ್ರೋಮೋ ಇರ್ತಾನೆ. ವಿಮಾನ ಟೇಕ್ ಆಫ್ ಆದ 5 ನಿಮಿಷಗಳ ನಂತರ ಅಂದ್ರೆ 9:12 ಫ್ಲೈಟ್ 12,040 ಅಡಿಗಳ ಎತ್ತರಕ್ಕೆ ಹೋಗಿರುತ್ತೆ. ಈ ಎತ್ತರಕ್ಕೆ ಹೋದ ನಂತರ ಸಡನ್ ಆಗಿ ಅಲಾರಾಮ್ ಸೌಂಡ್ ಬಂದ್ಬಿಡುತ್ತೆ. ಈ ಅಲಾರಾಮ್ ಬಗ್ಗೆ ತಿಳಿದುಕೊಂಡ ನಂತರ ಗೊತ್ತಾಗುತ್ತೆ ಅದು ಟೇಕ್ ಆಫ್ ಕಾನ್ಫಿಗರೇಷನ್ ವಾರ್ನಿಂಗ್ ಅಲಾರಾಮ್ ಎಂದು. ಇದನ್ನ ನೋಡಿ ಈ ಇಬ್ಬರು ಪೈಲಟ್ಸ್ ಟೆನ್ಷನ್ ಆಗ್ತಾರೆ. ಯಾಕೆಂದ್ರೆ ಟೇಕ್ ಆಫ್ ಕಾನ್ಫಿಗರೇಷನ್ ಅಲಾರಾಮ್ ಎಂಬುದು ಫ್ಲೈಟ್ ಗ್ರೌಂಡ್ ಮೇಲೆ ಅಂದ್ರೆ ನೆಲದ ಮೇಲೆ ಇದ್ದಾಗ ಅಥವಾ ಟೇಕ್ ಆಫ್ ಗೆ ಸಿದ್ಧವಾಗದಿದ್ದಾಗ ಮಾತ್ರವೇ ಈ ಅಲಾರಾಮ್ ಸೌಂಡ್ ಮಾಡುತ್ತೆ. 12,000 ಅಡಿಗಳ ಎತ್ತರದಲ್ಲಿ ಈ ರೀತಿ ಅಲಾರಾಮ್ ಸೌಂಡ್ ಬರೋದ್ರಿಂದ ಈ ಇಬ್ಬರು ಪೈಲಟ್ಸ್ ಗಳಿಗೆ ಕಾರಣ ಏನು ಅಂತ ಅರ್ಥವಾಗಲ್ಲ. ಅವರು ಎಟಿಸಿಯನ್ನ ಅಂದ್ರೆ ಏರ್ ಟ್ರಾಫಿಕ್ ಕಂಟ್ರೋಲ್ ಅನ್ನ ಕಾಂಟ್ಯಾಕ್ಟ್ ಮಾಡೋದು ಒಳ್ಳೆಯದು ಅನ್ಕೊಂಡು ಎಟಿಸಿಯನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಆದ್ರೆ ಎಟಿಸಿ ಅಧಿಕಾರಿಗಳಿಗೆ ಟೇಕ್ ಆಫ್ ಕಾನ್ಫಿಗರೇಷನ್ ವಾರ್ನಿಂಗ್ ಅಲಾರಾಮ್ ಆನ್ ಆಗಿದೆ ಎಂದು ಪೈಲಟ್ ಹೇಳ್ತಾ ಇರುವಾಗಲೇ ಕಂಟ್ರೋಲ್ ಪ್ಯಾನಲ್ ಅಲ್ಲಿರುವ ಬಹಳಷ್ಟು ರೀತಿಯ ಅಲಾರಾಮ್ ಗಳು ಎಲ್ಲವೂ ಕೂಡ ಒಂದೇ ಸಲ ಆನ್ ಆಗಿ ಸೌಂಡ್ ಮಾಡೋಕೆ ಶುರು ಮಾಡುತ್ತವೆ. ಆ ಅಲಾರಾಮ್ ಶಬ್ದಕ್ಕೆ ಪೈಲಟ್ ಗಳ ಮಾತುಗಳು ಎಟಿಸಿ ಅವರಿಗೆ ಕೇಳಿಸಲ್ಲ. ಇದರ ಜೊತೆಗೆ ಮಾಸ್ಟರ್ ಕಾಶನ್ ಅಲಾರಾಮ್ ಕೂಡ ಆನ್ ಆಗಿಬಿಡುತ್ತೆ. ಫ್ಲೈಟ್ ನಲ್ಲಿರುವ ಬಹಳಷ್ಟು ಸಿಸ್ಟಮ್ಸ್ ಓವರ್ ಹೀಟ್ ಆಗಿವೆ ಎಂಬುದು ಈ ಅಲಾರಾಮ್ ನ ಅರ್ಥ. ಇನ್ನು ಈ ಪೈಲಟ್ಸ್ ಗಳ ಟೆನ್ಷನ್ ಇನ್ನೂ ಜಾಸ್ತಿ ಆಗುತ್ತೆ. ಅವರಿಗೆ ಆ ಸಮಯದಲ್ಲಿ ಹೀಗೆ ಯಾಕಾಗ್ತಿದೆ ಎಂದು ಅರ್ಥವಾಗಲ್ಲ. ತಕ್ಷಣ ಫ್ಲೈಟ್ ನಲ್ಲಿ ಗೊಂದಲ ಶುರುವಾಗುತ್ತೆ. ಕ್ರೂ ಮೆಂಬರ್ಸ್ ಪ್ಯಾಸೆಂಜರ್ಸ್ ಅನ್ನ ಶಾಂತಗೊಳಿಸಲು ಟ್ರೈ ಮಾಡ್ತಾರೆ. ಪ್ಯಾಸೆಂಜರ್ಸ್ ಗೆ ಉಸಿರಾಡಲು ಕೂಡ ಕಷ್ಟವಾಗಲು ಶುರುವಾಗುತ್ತೆ. ಆಕ್ಸಿಜನ್ ಮಾಸ್ಕ್ ಗಳು ಆಟೋಮೆಟಿಕ್ ಆಗಿ ಕೆಳಗೆ ಬಂದ್ಬಿಡುತ್ತವೆ. ಫ್ಲೈಟ್ ನಲ್ಲಿ ಆಕ್ಸಿಜನ್ ಲೆವೆಲ್ ಕಡಿಮೆ ಆದ್ರೆ ಆಕ್ಸಿಜನ್ ಮಾಸ್ಕ್ ಗಳು ಆಟೋಮೆಟಿಕ್ ಆಗಿ ಕೆಳಗೆ ಬರುತ್ತವೆ. ಈ ಟೈಮಲ್ಲಿ ಆ ಫ್ಲೈಟ್ 18,000 ಅಡಿಗಳಷ್ಟು ಎತ್ತರದಲ್ಲಿದೆ. ಪೈಲಟ್ ಗಳು ಎಟಿಸಿ ಅನ್ನ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಾನೆ ಇದ್ದಾರೆ. ಆದ್ರೆ ಅವರ ಮಾತುಗಳು ಎಟಿಸಿ ಅವರಿಗೆ ಕೇಳಿಸ್ತಾ ಇಲ್ಲ. ಸ್ವಲ್ಪ ಸಮಯದ ನಂತರ ಅವರಿಗೆ ಎಟಿಸಿ ಜೊತೆ ಕನೆಕ್ಷನ್ ಪೂರ್ತಿಯಾಗಿ ಕಟ್ ಆಗಿ ಬಿಡುತ್ತೆ. ಎಟಿಸಿ ಕೂಡ ಫ್ಲೈಟ್ ಜೊತೆ ಕಾಂಟ್ಯಾಕ್ಟ್ ಮಾಡೋಕೆ ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡ್ತಾನೆ ಇರುತ್ತೆ. ಆದ್ರೆ ಅವರಿಗೆ ಯಾವುದೇ ರೀತಿಯ ಸಮಾಧಾನ ಬರಲ್ಲ. ಫ್ಲೈಟ್ ಹಾಗೆ ಮೇಲೆ ಹೋಗ್ತಾನೆ ಇದೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಲರ್ನಾಕದಿಂದ ಅಥೆನ್ಸ್ ಗೆ ಹೋಗೋಕೆ ಫ್ಲೈಟ್ ಗೆ 1 ಗಂಟೆ ಸಮಯ ಮಾತ್ರ ಹಿಡಿಯುತ್ತೆ. ಅಂದ್ರೆ ಸುಮಾರು 10:45 ಅಥೆನ್ಸ್ ಏರ್ಪೋರ್ಟ್ ಗೆ ಹೋಗಿರ್ಬೇಕು. ಆದ್ರೆ 9:23 ಫ್ಲೈಟ್ 34,000 ಅಡಿಗಳ ಎತ್ತರದವರೆಗೆ ಸೇರಿದೆ. ನಂತರ 9:37 ಈ ಫ್ಲೈಟ್ ಅಥೆನ್ಸ್ ನ ಫ್ಲೈಟ್ ಇನ್ಫಾರ್ಮೇಶನ್ ರೀಜನ್ ಒಳಗೆ ಪ್ರವೇಶಿಸುತ್ತೆ. 10:12 10:50 ಅಥೆನ್ಸ್ ಎಟಿಸಿ ಟೀಮ್ ರೇಡಿಯೋ ಫೋನ್ ಗಳ ಮೂಲಕ ಆ ಫ್ಲೈಟ್ ಅನ್ನ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಾನೆ ಇರ್ತಾರೆ. ಆದ್ರೆ ಅವರಿಗೂ ಕೂಡ ಯಾವುದೇ ರೀತಿಯ ಸಮಾಧಾನ ಸಿಗಲ್ಲ. ಆಗ ಸಮಯ 10:45 ಈ ಫ್ಲೈಟ್ ಅಥೆನ್ಸ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಲ್ಲಿ ಲ್ಯಾಂಡ್ ಆಗಿರಬೇಕು. ಆದ್ರೆ ಅದು ಎಲ್ಲಿದೆ ಎಂದು ಯಾರಿಗೂ ಗೊತ್ತಿಲ್ಲ. ಯಾವುದಾದ್ರೂ ಅಪಾಯವಾಗಿದೆಯೋ ಎಂದು ಭಾವಿಸಿ ಗ್ರೀಸ್ ಅಧಿಕಾರಿಗಳು ತಮ್ಮ ಅತ್ಯಂತ ಪ್ರಸಿದ್ಧ 2 F-16 ಫೈಟರ್ ಜೆಟ್ಸ್ ಗಳನ್ನ ಕಳಿಸ್ತಾರೆ ಈ ಹೀಲಿಯೋ 522 ವಿಮಾನವನ್ನ ಹುಡುಕೋಕೆ. ಸ್ವಲ್ಪ ಸಮಯದಲ್ಲಿ ಈ ಫೈಟರ್ ಜೆಟ್ ಗಳು ಹೀಲಿಯೋಸ್ 522 ವಿಮಾನವನ್ನ ಕಂಡುಹಿಡಿಯುತ್ತವೆ. ಈ ಫೈಟರ್ ಜೆಟ್ ನಲ್ಲಿ ಒಂದು ಒಳಗಡೆ ಏನ್ ನಡೀತಾ ಇದೆ ಎಂದು ನೋಡೋಕೆ ಈ ವಿಮಾನದ ಸಮೀಪಕ್ಕೆ ಬರುತ್ತೆ. ಈ ಫೈಟರ್ ಜೆಟ್ ಪೈಲಟ್ ಒಳಗಡೆ ಕೋ ಪೈಲಟ್ ಸ್ಥಾನದಲ್ಲಿ ಯಾರು ಕುಳಿತಿರುವುದನ್ನ ನೋಡ್ತಾನೆ. ಮೊದಲ ಸ್ಥಾನದಲ್ಲಿರುವ ವ್ಯಕ್ತಿಯ ತಲೆ ಕೆಳಗಾಗಿರೋದನ್ನ ಜೆಟ್ ಪೈಲಟ್ ನೋಡ್ತಾನೆ. ನಂತರ ಫೈಟರ್ ಜೆಟ್ ಪೈಲಟ್ ಹಿಂದೆ ಹೋಗಿ ಹಿಂದೆ ಇರುವ ಪರಿಸ್ಥಿತಿಯನ್ನ ಗಮನಿಸ್ತಾನೆ. ಸೊ ಆ ಫೈಟರ್ ಜೆಟ್ ಪೈಲಟ್ ಅಚ್ಚರಿಯಾದ ವಿಷಯ ಏನಂದ್ರೆ ತಮ್ಮ ಜೊತೆ ಸಮಾನವಾಗಿ 2 ಫ್ಲೈಟ್ಗಳು ಹಾರ್ತಾ ಇದ್ರು ಕೂಡ ಯಾವ ಒಬ್ಬ ಪ್ಯಾಸೆಂಜರ್ ಕೂಡ ತಲೆ ಎತ್ತಿ ಇವರ ಕಡೆ ನೋಡ್ತಿಲ್ಲ. ಯಾವ ಪ್ಯಾಸೆಂಜರ್ ನಿಂದ ಕೂಡ ಯಾವುದೇ ರೀತಿಯ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. 11:49 ಫೈಟರ್ ಜೆಟ್ ಪೈಲಟ್ ಗಳು ಒಬ್ಬ ವ್ಯಕ್ತಿ ಪ್ಲೇನ್ ಕ್ಯಾಬಿನ್ ನಿಂದ ಕಾಕ್ಪೇಟ್ ಕಡೆಗೆ ಹೋಗೋದನ್ನ ನೋಡ್ತಾರೆ. ಸ್ವಲ್ಪ ಸಮಯದ ನಂತರ ಈ ವ್ಯಕ್ತಿ ಕಾಕ್ಪೇಟ್ ನ ಕ್ಯಾಪ್ಟನ್ ಸೀಟ್ ನಲ್ಲಿ ಕುಳಿತಿರೋದನ್ನ ನೋಡ್ತಾರೆ. ಕಾಕ್ಪೇಟ್ ನಲ್ಲಿ ಕುಳಿತ ವ್ಯಕ್ತಿಗೆ ಫೈಟರ್ ಜೆಟ್ ಪೈಲಟ್ ಗಳು ಸಿಗ್ನಲ್ ಕೊಟ್ಟು ಪರಿಸ್ಥಿತಿಯನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಆ ವ್ಯಕ್ತಿ ಕೂಡ ಈ ಫೈಟರ್ ಜೆಟ್ ಪೈಲಟ್ಸ್ ಗಳಿಗೆ ಏನೋ ಹೇಳಬೇಕು ಅನ್ಕೋತಾನೆ. ಬಟ್ ಹೇಳೋಕಾಗಲ್ಲ. 1 ನಿಮಿಷದ ನಂತರ ಅಂದ್ರೆ 11:50 ಲೆಫ್ಟ್ ಇಂಜಿನ್ ಕೆಲಸ ಮಾಡೋದನ್ನ ನಿಲ್ಲಿಸಿ ಬಿಡುತ್ತೆ. ಸೊ ಇದರಿಂದ ಫ್ಲೈಟ್ ಎಡಗಡೆ ಬಾಗಿ ವೇಗವಾಗಿ ಕೆಳಗೆ ಬರಲು ಶುರುವಾಗುತ್ತೆ. ಪೈಲಟ್ ಸೀಟ್ ನಲ್ಲಿ ಕುಳಿತ ವ್ಯಕ್ತಿ ಅದನ್ನ ಕಂಟ್ರೋಲ್ ಮಾಡೋಕೆ ಪ್ರಯತ್ನಿಸ್ತಾನೆ.
ಮಾಡಿದಾನೆ. ಆದ್ರೆ ಆತನಿಗೆ ಕಂಟ್ರೋಲ್ ಆಗ್ತಾ ಇಲ್ಲ. ಸರಿಯಾಗಿ 12 ಗಂಟೆಗಳಿಗೆ ರೈಟ್ ಇಂಜಿನ್ ಕೂಡ ಕೆಲಸ ಮಾಡೋದನ್ನ ನಿಲ್ಲಿಸಿಬಿಡುತ್ತೆ. ಇನ್ನು ಫ್ಲೈಟ್ ಪೂರ್ತಿಯಾಗಿ ಕಂಟ್ರೋಲ್ ಅನ್ನು ಕಳೆದುಕೊಂಡು ಬಿಡುತ್ತೆ. 12 ಗಂಟೆ 4 ನಿಮಿಷಗಳಿಗೆ ಅಥೆನ್ಸ್ ನಿಂದ 40 ಕಿಲೋಮೀಟರ್ ದೂರದಲ್ಲಿರುವ ಗ್ರಾಮೆಟಿಕೋ ಎಂದು ಕರೆಯಲ್ಪಡುವ ಬೆಟ್ಟದ ಪ್ರದೇಶದಲ್ಲಿ ಕ್ರಾಶ್ ಆಗಿ ಬಿಡುತ್ತೆ. ಈ ಕ್ರಾಶ್ ಕಾರಣದಿಂದ ಆ ಫ್ಲೈಟ್ ನಲ್ಲಿರುವ ಪ್ಯಾಸೆಂಜರ್ಸ್ ಕ್ರೂ ಮೆಂಬರ್ಸ್ ಎಲ್ಲರೂ ಟೋಟಲ್ 121 ಜನರು ಸತ್ತೋಗ್ತಾರೆ. ಈ 121 ಜನರಿರುವ ಫ್ಲೈಟ್ ಆ ಬೆಟ್ಟವನ್ನ ಡಿ ಹೊಡೆದಾಗ ಆ ಸಮಯದಲ್ಲಿ ಅವರ ಪರಿಸ್ಥಿತಿ ಹೇಗಿರುತ್ತೋ ಒಂದು ಸಲ ನೀವೇ ಊಹೆ ಮಾಡ್ಕೊಳ್ಳಿ. ಆ ಫೈಟರ್ ಜೆಟ್ ಪೈಲಟ್ ಗಳು ತಮ್ಮ ಕಣ್ಣುಗಳ ಮುಂದೆಯೇ ಎಲ್ಲರೂ ಸತ್ತೋಗೋದನ್ನ ನೋಡಿ ಅವರಿಂದ ಏನು ಮಾಡೋಕಾಗದೆ ಎಷ್ಟು ದುಃಖಪಟ್ಟಿರಬಹುದು ಯೋಚನೆ ಮಾಡಿ. ನಂತರ ಗ್ರೀಸ್ ಪೂರ್ತಿ ಫ್ಲೈಟ್ 522 ಕ್ರಾಶ್ ಆಗಿದೆ ಎಂಬ ವಾರ್ತೆ ತುಂಬಾ ಸ್ಪೀಡ್ ಆಗಿ ವ್ಯಾಪಿಸಿ ಬಿಡುತ್ತೆ. ತಕ್ಷಣ ರೆಸ್ಕ್ಯೂ ಆಪರೇಷನ್ ಶುರು ಮಾಡ್ತಾರೆ. ಅದರಲ್ಲಿ 121 ಜನರನ್ನ ಹುಡುಕಿ ಹೊರಗೆ ತೆಗೆಯಲು ಪ್ರಯತ್ನಿಸಲು ಶುರು ಮಾಡ್ತಾರೆ. ಆದ್ರೆ ಈ ಅಪಾಯದಲ್ಲಿ ಸಿಕ್ಕಿರುವ ಡೆಡ್ ಬಾಡೀಸ್ ಗಳನ್ನ ಅಟಾಪ್ಸಿ ಮಾಡಿ ನೋಡಿದ್ರೆ ಇದರಲ್ಲಿ ಅಚ್ಚರಿಯ ವಿಷಯ ಒಂದು ತಿಳಿಯುತ್ತೆ. ಹಾಗಾದ್ರೆ ಆ ಅಟಾಪ್ಸಿ ರಿಪೋರ್ಟ್ ನಲ್ಲಿ ಏನಿದೆ ಎಂದು ತಿಳಿದುಕೊಳ್ಳೋಕೂ ಮುಂಚೆ ಈ ವಿಡಿಯೋಗೆ ಒಂದು ಸಣ್ಣ ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನೆಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಅಂಡ್ ಬೆಲ್ ಐಕಾನ್ ಅನ್ನ ಆನ್ ಮಾಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ಲೇಟ್ ಮಾಡದೆ ಮುಂದಿನ ಟಾಪಿಕ್ ಗೆ ಹೋಗೋಣ ಬನ್ನಿ. ಸೊ ಆ ಅಟಾಪ್ಸಿ ರಿಪೋರ್ಟ್ ನಲ್ಲಿ ಏನಿತ್ತು ಅಂದ್ರೆ ಆ ಪ್ಲೇನ್ ನಲ್ಲಿರುವ ಎಲ್ಲರೂ ಕೂಡ ಫ್ಲೈಟ್ ಕ್ರಾಶ್ ಆಗೋಕ್ಕೂ ಮುಂಚೆಯೇ ಸತ್ತು ಹೋಗಿರ್ತಾರೆ. ಸೊ ಇಲ್ಲಿ ಎಲ್ಲದಕ್ಕಿಂತಲೂ ದೊಡ್ಡ ಪ್ರಶ್ನೆ ಏನಂದ್ರೆ ಪೈಲಟ್ ಕೂಡ ಫ್ಲೈಟ್ ಕ್ರಾಶ್ ಆಗೋಕ್ಕೂ ಮುಂಚೆಯೇ ಸತ್ತು ಹೋಗಿದ್ದಾನೆ. ಹಾಗಾದ್ರೆ ಸುಮಾರು 2 ಗಂಟೆಗಳವರೆಗೆ ಫ್ಲೈಟ್ ಯಾರ ಕಂಟ್ರೋಲ್ ಅಲ್ಲಿತ್ತು? ಈ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಒಬ್ಬ ವ್ಯಕ್ತಿಯ ಬಗ್ಗೆ ಹೇಳಿದ್ದೆ. ಆತನೇ ಫ್ಲೈಟ್ ಅಟೆಂಡೆಂಟ್ ಆಂಡ್ರಿಸ್ ಪ್ರೋಡಿಮೋ. ಈ ವ್ಯಕ್ತಿಯೇ ಅಲ್ಲಿಯವರೆಗೆ ಫ್ಲೈಟ್ ಅನ್ನ ಕಾಪಾಡಿಕೊಳ್ತಾ ಕಂಟ್ರೋಲ್ ಮಾಡ್ತಾ ಬಂದಿದ್ದಾನೆ. ಕೊನೆಯ ಬಾರಿ ಆ ವ್ಯಕ್ತಿಯ ಧ್ವನಿಯೇ ಎಟಿಸಿಗೆ ಕೇಳಿಸಿದೆ. ಆಂಡ್ರಿಸ್ ಪ್ರೋಡಿಮೋ 5 ಬಾರಿ ಮೇಡೆ ಮೇಡೆ ಎಂದು ಸಹಾಯಕ್ಕಾಗಿ ಕೋರ್ತಾನೆ. ಮೇಡೆ ಹತ್ರ ಯುಕೆ ದೇಶದ ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಇದೆ. ಆದ್ರೆ ಆತನಿಗೆ ಬೋಯಿಂಗ್ 737 ಅನ್ನ ಕಂಟ್ರೋಲ್ ಮಾಡುವ ಅನುಭವವಿಲ್ಲ. ಆದ್ರೂ ಕೂಡ ಆತ ಜನರಿಲ್ಲದ ಪ್ರದೇಶಕ್ಕೆ ತಗೊಂಡು ಹೋಗಕ್ಕೆ ಪ್ರಯತ್ನಿಸ್ತಾನೆ. ಈ ಘಟನೆಯ ಮೇಲೆ ಎಕ್ಸ್ಪರ್ಟ್ಸ್ ವಿಚಾರಣೆ ಮಾಡಿದ ನಂತರ ಗೊತ್ತಾಗಿರುವುದೇನೆಂದ್ರೆ ಫ್ಲೈಟ್ ಎಡಗಡೆ ಬಾಗುವುದಕ್ಕೆ ಕಾರಣ ಲೆಫ್ಟ್ ಸೈಡ್ ಇಂಜಿನ್ ನಲ್ಲಿರುವ ಫ್ಯೂಯಲ್ ಖಾಲಿಯಾಗಿರುತ್ತೆ. ಆದ್ರೆ ಈ ಅಪಾಯಕ್ಕೆ ಕಾರಣವನ್ನ ತಿಳಿದುಕೊಳ್ಳುವುದು ಇನ್ನೂ ಬಾಕಿ ಇದೆ. ಒಬ್ಬ ಇನ್ವೆಸ್ಟಿಗೇಟಿವ್ ಆಫೀಸರ್ ದೃಷ್ಟಿ ಕಂಟ್ರೋಲ್ ಪ್ಯಾನೆಲ್ ಅಲ್ಲಿರುವ ಒಂದು ಬಟನ್ ಮೇಲೆ ಬೀಳುತ್ತೆ. ಆ ಬಟನ್ ಫ್ಲೈಟ್ ಪ್ರೆಷರ್ ಅನ್ನ ಕಂಟ್ರೋಲ್ ಮಾಡುತ್ತೆ. ಆ ಬಟನ್ ಫ್ಲೈಟ್ ಪ್ರೆಷರ್ ಅನ್ನ ಸೆಟ್ ಮಾಡುತ್ತೆ. ಆ ಬಟನ್ ಅನ್ನ ನೋಡಿದ ತಕ್ಷಣ ಆ ಆಫೀಸರ್ ಗೆ ನಡೆದ ಘಟನೆ ಪೂರ್ತಿಯಾಗಿ ಅರ್ಥವಾಗಿ ಬಿಡುತ್ತೆ. ಆ ಬಟನ್ ವಿಮಾನದಲ್ಲಿರುವ ಟೋಟಲ್ ಗಾಳಿಯ ಪ್ರೆಷರ್ ಅನ್ನ ಕಂಟ್ರೋಲ್ ಮಾಡುತ್ತೆ. ಮಾಮೂಲಿಯಾಗಿ ಹೊರಗೆ ಇರುವ ಇಂಜಿನ್ ಸ್ವಲ್ಪ ಸ್ವಲ್ಪ ಗಾಳಿಯನ್ನ ಒಳಗಡೆ ಕಳಿಸ್ತಾ ಇರುತ್ತೆ. ಇದರಿಂದ ಒಳಗಡೆ ಇರುವ ಪ್ಯಾಸೆಂಜರ್ಸ್ ಗೆ ಆಕ್ಸಿಜನ್ ಸಿಗುತ್ತೆ. ಅದಕ್ಕಾಗಿಯೇ ಈ ಬಟನ್ ಅನ್ನ ಆಟೋಮ್ಯಾಟಿಕ್ ಮೋಡ್ ನಲ್ಲೇ ಇಟ್ಟಿರ್ತಾರೆ. ಒಂದು ವೇಳೆ ಇದನ್ನ ಮ್ಯಾನುವಲ್ ಮೋಡ್ ನಲ್ಲಿ ಇಟ್ಟಿದ್ರೆ ಇದನ್ನ ಪೈಲಟ್ ಅಥವಾ ಕೋ ಪೈಲಟ್ ಗಮನಿಸ್ತಾ ಇರಬೇಕು. ಸೊ ಈಗ ಈ ಅಪಾಯಕ್ಕೆ ಕಾರಣವನ್ನ ತಿಳಿದುಕೊಳ್ಳೋಕೂ ಮುಂಚೆ ನಾವು ಈ ಘಟನೆ ನಡೆದ ಒಂದು ದಿನದ ಹಿಂದೆ ಹೋಗೋಣ ಬನ್ನಿ. ಆ ದಿನ ಏನ್ ನಡೆದಿದೆಯೋ ನೋಡೋಣ. ಆ ದಿನ ಈ ಬೋಯಿಂಗ್ 737 ರೂಟೀನ್ ಸರ್ವಿಸ್ ಗೆ ಹೋಗುತ್ತೆ. ಅಲ್ಲಿ ಸರಿಯಾಗಿ ಚೆಕ್ ಮಾಡಿ ಸರ್ವಿಸ್ ಮಾಡ್ತಾರೆ. ಸರ್ವಿಸ್ ಮಾಡುವಾಗ ಅಲ್ಲಿನ ವರ್ಕರ್ಸ್ ಇದನ್ನ ಮ್ಯಾನುವಲ್ ಮೋಡ್ ನಲ್ಲಿ ಸೆಟ್ ಮಾಡಿ ಪೈಲಟ್ ಗೆ ಒಪ್ಪಿಸ್ತಾರೆ. ವಿಮಾನ ಟೇಕ್ ಆಫ್ ಆದ ನಂತರ ಪೈಲಟ್ ಆಗ್ಲಿ ಕೋ ಪೈಲಟ್ ಆಗ್ಲಿ ಅದು ಮ್ಯಾನುವಲ್ ಮೋಡ್ ನಲ್ಲಿ ಇದೆ ಎಂಬ ವಿಷಯವನ್ನ ಗಮನಿಸಲ. ಇದರಿಂದ ನಿಧಾನವಾಗಿ ವಿಮಾನದಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆಯಾಗಲು ಶುರುವಾಗುತ್ತೆ. ಅದರಲ್ಲಿರುವ ಪ್ಯಾಸೆಂಜರ್ಸ್ ಎಲ್ಲರೂ ಕೂಡ ಉಸಿರಾಡಲು ಆಗದೆ ಒದ್ದಾಡಲು ಶುರು ಮಾಡ್ತಾರೆ. ಕಾಕ್ಪಿಟ್ ನಲ್ಲಿ ಕುಳಿತ ಪೈಲಟ್ಸ್ ಗಳಿಗೆ ಈ ಅಲಾರಂ ಕೇಳಿದ ತಕ್ಷಣ ಇದರ ಹಿಂದೆ ಇರುವ ಕಾರಣವನ್ನ ತಿಳಿದುಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಬಟ್ ಒಂದು ಸಲ ಕೂಡ ಅವರ ದೃಷ್ಟಿ ಇದರ ಮೇಲೆ ಬೀಳಲ. ಆ ಬಟನ್ ಆನ್ ನಲ್ಲಿರೋದ್ರಿಂದ ಕಾಕ್ಪಿಟ್ ನಲ್ಲೂ ಕೂಡ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗಿ ಬಿಡುತ್ತೆ. ಇದರಿಂದ ಇಬ್ಬರು ಪೈಲಟ್ ಗಳು ಮೂರ್ಛೆ ಬಂದು ಬೀಳುವ ಪರಿಸ್ಥಿತಿಗೆ ಬರುತ್ತೆ. ವಿಮಾನದಲ್ಲಿರುವ ಆಕ್ಸಿಜನ್ ಮಾಸ್ಕ್ ಪ್ರಯಾಣಿಕರಿಗೆ ಎಲ್ರಿಗೂ ಸಿಗುತ್ತೆ. ಆದ್ರೆ ಕಾಕ್ಪಿಟ್ ನಲ್ಲಿರುವ ಆಕ್ಸಿಜನ್ ಮಾಸ್ಕ್ ಗಳು ಆಟೋಮೆಟಿಕ್ ಆಗಿ ಕೆಳಗೆ ಬೀಳಲ್ಲ. ಈ ಕಾರಣದಿಂದ ಇಬ್ಬರು ಪೈಲಟ್ ಗಳು ಮೂರ್ಛೆ ಬಂದು ಬೀಳ್ತಾರೆ. ಇನ್ನು ಸ್ವಲ್ಪ ಸಮಯದ ನಂತರ ಪ್ರಯಾಣಿಕರೆಲ್ಲರೂ ಹಾಗೆ ಕ್ರೂ ಮೆಂಬರ್ಸ್ ಕೂಡ ಒಬ್ಬೊಬ್ಬರಾಗಿ ಮೂರ್ಛೆ ಬಂದು ಬೀಳೋಕೆ ಶುರು ಮಾಡ್ತಾರೆ. ಯಾಕೆಂದ್ರೆ ಪ್ಯಾಸೆಂಜರ್ ಸೀಟ್ ಮೇಲೆ ಇರುವ ಆಕ್ಸಿಜನ್ ಮಾಸ್ಕ್ ಕೇವಲ 12 ನಿಮಿಷಗಳವರೆಗೆ ಮಾತ್ರವೇ ಆಕ್ಸಿಜನ್ ಅನ್ನ ಕೊಡಬಲ್ಲದು. ಆ 12 ನಿಮಿಷಗಳ ನಂತರ ಒಬ್ಬೊಬ್ಬರು ನಿಧಾನವಾಗಿ ತಮ್ಮ ಪ್ರಾಣಗಳನ್ನ ಕಳೆದುಕೊಳ್ತಾರೆ. ಫ್ಲೈಟ್ ಆಟೋ ಪೈಲಟ್ ಮೋಡ್ ನಲ್ಲಿ ಅಥೆನ್ಸ್ ಕಡೆ ಹೋಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಆ ಫ್ಲೈಟ್ ನಲ್ಲಿರುವವರಲ್ಲಿ ಒಬ್ಬರನ್ನ ಬಿಟ್ಟು ಎಲ್ಲರೂ ತಮ್ಮ ಪ್ರಾಣಗಳನ್ನ ಕಳೆದು
ಕಳೆದುಕೊಂಡಿರ್ತಾರೆ. ಆ ಒಬ್ಬ ವ್ಯಕ್ತಿಯ ಫ್ಲೈಟ್ ಅಟೆಂಡೆಂಟ್ ಆಂಡ್ರಿಸ್ ಪ್ರೊಡ್ರೋಮೊ. ಆಂಡ್ರಿಸ್ ಒಬ್ಬನೇ ಇಷ್ಟು ಜಾಸ್ತಿ ಸಮಯದವರೆಗೆ ಹೇಗೆ ಬದುಕಿದ್ದ ಎಂದು ನಿಮಗೆ ಡೌಟ್ ಬಂದಿರಬಹುದು. ಆಂಡ್ರಿಸ್ ಒಬ್ಬ ಸ್ಕ್ಯೂಬಾ ಡೈವರ್. ಸ್ಕ್ಯೂಬಾ ಡೈವರ್ ತನ್ನ ಉಸಿರಾಟವನ್ನ ಜಾಸ್ತಿ ಸಮಯದವರೆಗೆ ಕಂಟ್ರೋಲ್ ಮಾಡುವುದರಲ್ಲಿ ಸಮರ್ಥನಾಗಿರ್ತಾನೆ. ಅದಕ್ಕಾಗಿಯೇ ಆತ ಅಷ್ಟೊತ್ತು ಬದುಕಿರ್ತಾನೆ. ನಂತರ ಆತನಿಗೂ ಆಕ್ಸಿಜನ್ ಸಿಗದೇ ಇರೋದ್ರಿಂದ ಆತನ ಪರಿಸ್ಥಿತಿ ಕೂಡ ತುಂಬಾ ಭಯಂಕರವಾಗಿ ಬಿಡುತ್ತೆ. ಹೇಗೋ ಮಾಡಿ ಆತ ಕಾಕ್ಪೇಟ್ ವರೆಗೆ ಹೋಗಿ ಫ್ಲೈಟ್ ಅನ್ನ ಕಂಟ್ರೋಲ್ ಮಾಡೋಕೆ ಪ್ರಯತ್ನಿಸ್ತಾನೆ. ಆದ್ರೆ ಆ ಫ್ಲೈಟ್ ಅಥೆನ್ಸ್ ವರೆಗೆ ಹೋಗೋಕು ಮುಂಚೆಯೇ ಅದು ಪೂರ್ತಿಯಾಗಿ ಡೆಡ್ ಬಾಡೀಸ್ ಗಳಿಂದ ತುಂಬಿ ಹೋಗಿರುತ್ತೆ. ಕೊನೆಯವರೆಗೆ ಆತ ಆ ಫ್ಲೈಟ್ ಅನ್ನ ಕಂಟ್ರೋಲ್ ಮಾಡೋಕೆ ಪ್ರಯತ್ನಿಸ್ತಾನೆ. ಆದ್ರೆ ದುರದೃಷ್ಟವಶಾತ್ ಆತ ಸಕ್ಸಸ್ ಆಗಲ್ಲ. ಕೊನೆಗೆ ಆ ಫ್ಲೈಟ್ ಹೋಗಿ ಒಂದು ಬೆಟ್ಟವನ್ನ ಡಿ ಹೊಡೆಯುತ್ತೆ. ಅದರಲ್ಲಿ 121 ಜನ ಪ್ರಯಾಣಿಕರೆಲ್ಲರೂ ಸತ್ತು ಹೋಗ್ತಾರೆ. ಆಲ್ಮೋಸ್ಟ್ 15 ತಿಂಗಳುಗಳ ನಂತರ ಗ್ರೀಸ್ ಅಧಿಕಾರಿಗಳು ಇದರ ರಿಪೋರ್ಟ್ ಕೊಡ್ತಾರೆ. ಅದರಲ್ಲಿ ಈ ಪೂರ್ತಿ ಘಟನೆಗೆ ಫ್ಲೈಟ್ ನಲ್ಲಿ ಪ್ರೆಷರ್ ಅನ್ನ ಸೆಟ್ ಮಾಡುವ ಆ ಬಟನ್ ಮ್ಯಾನ್ಯುವಲ್ ಮೋಡ್ ನಲ್ಲಿ ಇರೋದೇ ಕಾರಣ ಎಂದು ಹೇಳಿದ್ದಾರೆ. ನಿಜವಾದ ದೋಷಿಗಳು ಆ ಸರ್ವಿಸ್ ಸೆಂಟರ್ ನಲ್ಲಿ ಕೆಲಸ ಮಾಡುವ ಎಂಪ್ಲಾಯೀಸ್ ಎಂದು ಅಧಿಕಾರಿಗಳಿಗೆ ಅನಿಸದಿರಬಹುದು. ಫ್ಲೈಟ್ ರೊಟೀನ್ ಸರ್ವಿಸ್ ಗೆ ಹೋದಾಗ ಆ ಪ್ರೆಷರೈಸ್ಡ್ ಬಟನ್ ಅನ್ನ ಆಟೋ ಮೋಡ್ ನಿಂದ ಮ್ಯಾನ್ಯುವಲ್ ಮೋಡ್ ಗೆ ಬದಲಾಯಿಸಿದ್ದಾರೆ. ಅವರು ಈ ವಿಷಯವನ್ನ ಯಾರಿಗೂ ಹೇಳಲ್ಲ. ಅದನ್ನ ಮತ್ತೆ ಆಟೋ ಮೋಡ್ ಗೆ ಬದಲಾಯಿಸಬೇಕು ಅಥವಾ ಆ ವಿಷಯವನ್ನ ಪೈಲಟ್ ಗೆ ಹೇಳಿರಬೇಕಾಗಿತ್ತು. ಆದ್ರೆ ಅವರು ಅದೇನೂ ಮಾಡಿಲ್ಲ. ಅವತ್ತು ಅವರು ಇಷ್ಟು ನಿರ್ಲಕ್ಷ್ಯತನದಿಂದ ಇರದಿದ್ರೆ ಬಹುಶಃ ಆ 121 ಜನ ತಮ್ಮ ಪ್ರಾಣಗಳನ್ನ ಕಳೆದುಕೊಳ್ತಾ ಇರಲಿಲ್ವೇನೋ. ಸೊ ಫ್ರೆಂಡ್ಸ್, ಈ ವಿಷಯದ ಮೇಲೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ಅಂಡ್ ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ರೆ ಈ ವಿಡಿಯೋಗೆ ಒಂದು ಸಣ್ಣ ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಲವ್ ಯು ಸೋ ಮಚ್ ಗೈಸ್.